ಮೊಬೈಲ್ನಲ್ಲಿ ವಿಡಿಯೋ ವೀಕ್ಷಿಸುವುದರೊಂದಿಗೆ ಹಣ ಸಂಪಾದಿಸುವ ವಿಧಾನವನ್ನು ಈ ವಿಡಿಯೋನಲ್ಲಿ ವಿವರಿಸಲಾಗಿದೆ. SBO ಸ್ಕೂಲ್ ಆಫ್ ಬಿಸಿನೆಸ್ ಆರ್ಗನೈಸೇಷನ್ ತಮಿಳುನಾಡಿನ ತಿರುವಣ್ಣಾಮಲೈ ಎಂಬ ಸ್ಥಳದಲ್ಲಿ ತಮ್ಮ ಹೆಡ್ ಆಫೀಸ್ ಹೊಂದಿದ್ದು 20ಕ್ಕೂ ಹೆಚ್ಚು ಟೀಮ್ ಕಮಾಂಡರ್ಗಳು, ಟ್ರೈನರ್ ಹಾಗೂ ಸರಿಸುಮಾರು 1 ಲಕ್ಷ ಚಂದಾದಾರರು 2023ರ ಆಗಸ್ಟ್ ತಿಂಗಳವರೆಗೂ ಹೊಂದಿರುವಂತಹ ಸರ್ಕಾರದಿಂದ ಮಾನ್ಯತೆ ಪಡೆದ ಕಂಪನಿಯಾಗಿದೆ. ಸ್ಕೂಲ್ ಆಫ್ ಬಿಸಿನೆಸ್ ಆರ್ಗನೈಸೇಷನ್ SBO ಕಂಪನಿಯು ನಿರುದ್ಯೋಗಿಗಳಿಗೂ ಹಾಗೂ ಉದ್ಯೋಗಿಗಳಿಗೂ ಮನೆಯಲ್ಲಿಯೇ ಅಥವಾ ಆಫೀಸಿನಲ್ಲಿಯೇ ಕುಳಿತು ತಮ್ಮ ಬಿಡುವಿನ ವೇಳೆಯಲ್ಲಿ ಮಾಡಿಕೊಡಬಹುದಾದಂತಹ ಸರಳ ಉದ್ಯೋಗವಾದ ತಮ್ಮ ಮೊಬೈಲ್ನಲ್ಲಿ ಜಾಹೀರಾತನ್ನು ವೀಕ್ಷಿಸುವಂತಹ ಅನಿಯಮಿತ ಅವಧಿಯ ಉದ್ಯೋಗವಾಗಿರುತ್ತದೆ. ವಿದ್ಯಾಭ್ಯಾಸದ ಅವಶ್ಯಕತೆ ಇರುವುದಿಲ್ಲ. ಯಾವುದೇ ವಿಧವಾದ ವಸ್ತುಗಳ ಮಾರಾಟ ಮಾಡುವಂತಹುದಿಲ್ಲ. ಕೇವಲ ನಿಮ್ಮ ಮೊಬೈಲ್ನಿಂದ ಗರಿಷ್ಠ 30 ನಿಮಿಷದವರೆಗೂ ಜಾಹೀರಾತನ್ನು ಕಂಪನಿಗಾಗಿ ವೀಕ್ಷಿಸಿ ಹಾಗೂ ಹಣ ಗಳಿಸಿರಿ. ಇನ್ನು ಯಾವ ರೀತಿಯಲ್ಲಿ ಉದ್ಯೋಗದ ಕಾನ್ಸೆಪ್ಟ್ ಇರುತ್ತೆ ಅನ್ನೋದನ್ನು ನೋಡೋಣ. SBO ಕಂಪನಿಯೊಂದಿಗೆ ರಿಜಿಸ್ಟರ್ ಆಗಲು ಆನ್ಲೈನ್ ಪೋರ್ಟಲ್ನಲ್ಲಿ ಲಿಂಕ್ ಲಭ್ಯವಿದೆ. ಲಿಂಕ್ ಬೇಕಾದವರು ಈ ವಿಡಿಯೋ ಕೆಳಭಾಗದಲ್ಲಿ ಡಿಸ್ಕ್ರಿಪ್ಷನ್ ಅಂತ ಬಾಕ್ಸ್ ಇದೆ. ಆ ಬಾಕ್ಸ್ನಲ್ಲಿ ನನ್ನ ವಾಟ್ಸಪ್ ನಂಬರ್ ಹಾಕಿದ್ದೇನೆ. ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ವಾಟ್ಸಪ್ ವಾಯ್ಸ್, ವಾಟ್ಸಪ್ ಕಾಲ್, ಟೆಲಿಗ್ರಾಮ್ ಮೆಸೇಜ್ ಅಥವಾ ಟೆಲಿಗ್ರಾಮ್ ಕಾಲ್ ಅಥವಾ ಟೆಲಿಗ್ರಾಮ್ ವಾಯ್ಸ್ ಮೆಸೇಜನ್ನು ಮಾತ್ರ ಕಳುಹಿಸಿ ಲಿಂಕನ್ನು ಕಳಿಸಿಕೊಡಲಾಗುತ್ತದೆ. ಲಿಂಕನ್ನು ಕ್ಲಿಕ್ ಮಾಡಿದೊಡನೆ ರಿಜಿಸ್ಟ್ರೇಷನ್ ಫಾರ್ಮ್ ಪೋರ್ಟಲ್ ಓಪನ್ ಆಗುತ್ತೆ. ಆ ಫಾರ್ಮ್ನಲ್ಲಿ ಕೇಳುವಂತಹ ಎಲ್ಲ ದಾಖಲೆಗಳನ್ನು ತುಂಬಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದೊಡನೆ ನಿಮ್ಮ ರಿಜಿಸ್ಟ್ರೇಷನ್ ದೃಢೀಕರಿಸಿ SBO ಕಂಪನಿಯ ಸ್ಟಾಫ್ ID ನೀಡಲಾಗುತ್ತೆ. ಈ ಸ್ಟಾಫ್ IDಯನ್ನು ಉಪಯೋಗಿಸಿಕೊಂಡು ಕಂಪನಿಯ ವೆಬ್ಸೈಟ್ಗೆ ಎಂಟರ್ ಆದೊಡನೆ ಡ್ಯಾಶ್ಬೋರ್ಡ್ ಆಪ್ಷನ್ ದೊರೆಯುತ್ತೆ. ಜಾಹೀರಾತು ತಮ್ಮ ಮೊಬೈಲ್ನಲ್ಲಿ ವೀಕ್ಷಣೆ ಮಾಡಲು ಕಂಪನಿಯು 2 ಬಗೆಯ ರಿಜಿಸ್ಟ್ರೇಷನ್ ಪ್ಲಾನ್ ನೀಡಿದ್ದಾರೆ. ಮೊದಲನೆಯದು ಬೇಸಿಕ್ ಪ್ಲಾನ್, ಎರಡನೆಯದು ಪ್ರೀಮಿಯಂ ಪ್ಲಾನ್ ಅಂತ. ಬೇಸಿಕ್ ಪ್ಲಾನ್ಗೆ ತಿಂಗಳಿಗೆ ಕನಿಷ್ಠ ₹1,200 13,000 ರೂಪಾಯಿಯವರೆಗೂ ಹಾಗೂ ಇದಕ್ಕಿಂತಲೂ ಹೆಚ್ಚು ಸಂಪಾದನೆಯನ್ನು ಮಾಡಬಹುದಾಗಿದೆ. ಅದೇ ರೀತಿಯಲ್ಲಿ ಪ್ರೀಮಿಯಂ ಪ್ಲಾನ್ನಲ್ಲಿ ತಿಂಗಳಿಗೆ ಕನಿಷ್ಠ ₹3,240 18,000 ಹಾಗೂ ಇದಕ್ಕಿಂತಲೂ ಹೆಚ್ಚು ಸಂಪಾದಿಸಬಹುದು. ರಿಜಿಸ್ಟರ್ ಆದೊಡನೆಯೇ ವೆಲ್ಕಮ್ ಬೋನಸ್ ಹಣ ಅಂತ ₹500 ಹಾಗೂ ₹1,000 ಹಿಂದಿರುಗಿಸಲಾಗುವುದು. ಇಲ್ಲಿ ₹500 ಅನ್ನುವುದು ಬೇಸಿಕ್ ಪ್ಲಾನ್ಗೆ ಅನ್ವಯಿಸುತ್ತೆ ಹಾಗೂ 1,000 ಅನ್ನುವುದು ಪ್ರೀಮಿಯಂ ಪ್ಲಾನ್ಗೆ ಅನ್ವಯಿಸುತ್ತೆ. ಇನ್ನು ವಿಡಿಯೋ ಯಾವ ರೀತಿಯಲ್ಲಿ ವಾಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಡೆಮೋ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಕಂಪನಿಯ ವೆಬ್ಸೈಟ್ ಆದ SBO.Portal.org.in ವೆಬ್ಸೈಟ್ ಒಳಗಡೆ ನಾನು ಲಾಗಿನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಲಾಗಿನ್ಗೆ ನಾನು ಈ ಹಿಂದೆ ಹೇಳಿರುವಂತಹ ಸ್ಟಾಫ್ IDಯನ್ನು ನಾವು ಎಂಟ್ರಿ ಮಾಡ್ಕೋಬೇಕು. ಸ್ಟಾಫ್ ID ನಾನು ಆಲ್ರೆಡಿ ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ನನ್ನ ಸ್ಟಾಫ್ ID ಇಲ್ಲಿ ನನಗೆ ಆಲ್ರೆಡಿ ಕೊಟ್ಟಿದ್ದಾರೆ, ಅದನ್ನು ನಾನು ಎಂಟ್ರಿ ಮಾಡಿದ್ದೀನಿ. ಪಾಸ್ವರ್ಡ್ ನಾನು ಆಲ್ರೆಡಿ ಟೈಪ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಸೆಕ್ಯೂರಿಟಿ ಇಶ್ಯೂ ಬರೋದರಿಂದ ಇಲ್ಲಿ ಯಾರಿಗೂ ಪಾಸ್ವರ್ಡ್ ನಾನು ಓಪನ್ ಆಗಿ ತೋರಿಸ್ತಾ ಇಲ್ಲ. ಅದು ಆಲ್ರೆಡಿ ನಾನು ಟೈಪ್ ಮಾಡಿ ಇಟ್ಟಿದ್ದೀನಿ. ಅದರ ನಂತರ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದೊಡನೆ SBO ಕಂಪನಿಯ ಪೋರ್ಟಲ್ ಒಳಗಡೆ ಹೋಗುತ್ತೆ. ಇದರಲ್ಲಿ ಎಷ್ಟು ಆಪ್ಷನ್ಸ್ ಕೊಟ್ಟಿದ್ದಾರೆ. ಡ್ಯಾಶ್ಬೋರ್ಡ್ ಇದೆ, ವಿಡಿಯೋ ಲಿಸ್ಟ್ ಇದೆ, ಪರ್ಚೇಸ್ ಯೂಸರ್, ಡೌನ್ಲೈನ್, ಅಪ್ಗ್ರೇಡ್, ವ್ಯೂ ಬ್ಯಾಂಕ್ ಡೀಟೇಲ್, ಪ್ರೊಫೈಲ್, ವಿತ್ಡ್ರಾ ಹಿಸ್ಟ್ರಿ, ಪೇಔಟ್ ಹಿಸ್ಟ್ರಿ ಅಂತ ಬೇರೆ ಬೇರೆ ವ್ಯಾಲೆಟ್ಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ವಿಡಿಯೋ ಪ್ಲೇ ಮಾಡೋಕ್ಕೋಸ್ಕರ ಸೆಕೆಂಡ್ ಆಪ್ಷನ್ ಆದ ವಿಡಿಯೋ ಲಿಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅದಕ್ಕಿಂತ ಮುಂಚೆ ಇನ್ನೊಂದು ಆಪ್ಷನ್ಗೆ ಹೋಗುವಂಥದ್ದಿದೆ. ಅಂದರೆ ನಾವು ಈ ಹಿಂದೆ ಎಷ್ಟು ನಾವು ನಮ್ಮದು ವ್ಯಾಲೆಟಲ್ಲಿ ಬಂದಿದೆ ಅನ್ನೋಂಥದ್ದು ನಾವು ನೋಡಿ ಇಟ್ಕೋಬೇಕಾದಂಥದ್ದು ಇದೆ. ಅದಕ್ಕೋಸ್ಕರ ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡಬೇಕು. ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡಿ ಈ ಹಿಂದೆ ಅಂದರೆ ನಿನ್ನೆವರೆಗೂ ನಾವು ಎಷ್ಟು ಅಮೌಂಟ್ ಸಂಪಾದಿಸಿ ಇಟ್ಟಿದ್ದೀವಿ ಅನ್ನೋದನ್ನು ನಾವು ನೋಟ್ ಮಾಡಿ ಇಟ್ಕೋಬೇಕು. ಆ ಒಂದು ಅಮೌಂಟನ್ನು ನೋಡಬೇಕಂದ್ರೆ ನಾವು ಈಗ ಸ್ಕ್ರೋಲ್ ಮಾಡಬೇಕು. ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ ವರ್ಕಿಂಗ್ ವ್ಯಾಲೆಟ್ ಬ್ಯಾಲೆನ್ಸ್. ನಾನಿದು ಆಲ್ರೆಡಿ ಎರ್ನ್ ಮಾಡಿರುವಂಥ ಅಮೌಂಟು 1,944. ಇದನ್ನು ಒಂದು ಕಡೆ ನೋಟ್ ಮಾಡಿ ಇಟ್ಕೋಬೇಕು. ಅದು ಏಕೆ ನೋಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಪ್ಲೇ ಮಾಡ್ತಾ ಇರೋ ಅಮೌಂಟು ಆ್ಯಡ್ ಆಗ್ತಾ ಇದೆಯಾ ಅಂತ ನೋಡೋಕ್ಕೋಸ್ಕರ, ಕ್ರಾಸ್ ಚೆಕ್ ಮಾಡೋಕ್ಕೋಸ್ಕರ ಅಷ್ಟೇ. ಇವಾಗ ನಾವು ವಿಡಿಯೋ ಪ್ಲೇ ಮಾಡುವ ಆಪ್ಷನ್ಗೆ ಹೋಗೋಣ. ಮೇಲೆ ಡ್ಯಾಶ್ಬೋರ್ಡ್ ಅಂತ ಇದೆ, ಅದರ ಕೆಳಗಡೆ ವಿಡಿಯೋ ಲಿಸ್ಟ್ ಅಂತ ಇದೆ. ಆ ವಿಡಿಯೋ ಲಿಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಒಡನೆ ವಿಡಿಯೋ ಲಿಸ್ಟ್ ಆಪ್ಷನ್ಗೆ ಹೋಗುತ್ತೆ. ಇಲ್ಲಿ 5 ವೀಡಿಯೋಗಳನ್ನ ಕೊಟ್ಟಿದ್ದಾರೆ. ವಿಡಿಯೋ 1, ವಿಡಿಯೋ 2, ವಿಡಿಯೋ 3, ವಿಡಿಯೋ 4, ವಿಡಿಯೋ 5 ಅಂತ 5 ವೀಡಿಯೋಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ 4 ವೀಡಿಯೋಗಳು ನಾನು ಆಲ್ರೆಡಿ ಪ್ಲೇ ಮಾಡಿದ್ದೇನೆ. ಆದ್ದರಿಂದಾಗಿ ಬ್ಲೂ ಕಲರ್ ಹೈಡ್ ಆಗಿ ತೋರಿಸ್ತಾ ಇದೆ. ಒಂದು ಮಾತ್ರ ಸ್ವಲ್ಪ ಡಾರ್ಕ್ ಆಗಿ ತೋರಿಸ್ತಾ ಇದೆ. ಅಂದರೆ ವಿಡಿಯೋ 2 ಡಾರ್ಕ್ ಬ್ಲೂನಲ್ಲಿ ತೋರಿಸ್ತಾ ಇದೆ. ಅದೊಂದು ನಾನು ಪ್ಲೇ ಮಾಡಿಲ್ಲ. ಅದು ಡೆಮೋ ತೋರಿಸೋಕ್ಕೋಸ್ಕರ ನಾನು ಪ್ಲೇ ಮಾಡಿದೆ, ಹಂಗೆ ಇಟ್ಟಿದ್ದೆ. ಬಾಕಿರೋ 4 ವೀಡಿಯೋಗಳು ನಾನು ಪ್ಲೇ ಮಾಡಿರೋದ್ರಿಂದ ಅದು ಲೈಟಾಗಿ ತೋರಿಸ್ತಾ ಇದೆ. ಇವಾಗ ವಿಡಿಯೋ ಪ್ಲೇ ಮಾಡೋಕ್ಕೋಸ್ಕರ ನಾನು ವಿಡಿಯೋ 2 ಪಕ್ಕದಲ್ಲಿರುವ ವಾಚ್ ಅದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಆ್ಯಕ್ಚುಲಿ 5 ವೀಡಿಯೋನ ಪ್ಲೇ ಮಾಡಬೇಕು. ನಾನು 4 ವೀಡಿಯೋ ಪ್ಲೇ ಮಾಡಿದರೆ 1 ವೀಡಿಯೋ ಮಾತ್ರ ಡೆಮೋಗೆ ಇಟ್ಟಿರೋದ್ರಿಂದ ನಿಮಗೆ ಇವಾಗ ತೋರಿಸ್ಕೊಡ್ತಾ ಇದ್ದೇನೆ. ಇವಾಗ ಪ್ಲೇ ಮಾಡೋಕ್ಕೋಸ್ಕರ ನಾನು ವಿಡಿಯೋ 2 ವಾಚ್ ಅಂತ ಬ್ಲೂ ಕಲರ್ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
ಕ್ಲಿಕ್ ಮಾಡಿದ ಒಡನೆ ನೆಕ್ಸ್ಟ್ ಸ್ಕ್ರೀನಿಗೆ ಬರುತ್ತೆ. ಈ ಸ್ಕ್ರೀನನ್ನು ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ಈ ಒಂದು ಪ್ಲೇಸ್ನಲ್ಲಿ ವಿಡಿಯೋ ಪ್ಲೇ ಆಗುತ್ತೆ. ವಿಡಿಯೋ ಪ್ಲೇ ಸ್ಟಾರ್ಟ್ ಆಗಿದೆ. ವಾಲ್ಯೂಮ್ ಕಮ್ಮಿ ಮಾಡ್ತಾ ಇದ್ದೀನಿ. ಓಕೆ, ವಾಲ್ಯೂಮ್ ರೆಡ್ಯೂಸ್ ಮಾಡಿ ಇಟ್ಟಿದ್ದೀನಿ. ಸೊ ಈ ವಿಡಿಯೋ ನಾವು ಪ್ಲೇ ಮಾಡಬೇಕಾಗಿರೋದು, ಇದರದ್ದು ಡ್ಯೂರೇಷನ್ ತುಂಬ ಕಮ್ಮಿ ಇರುತ್ತೆ. ಅಂದರೆ ಕೇವಲ ಒಂದು 30 ಸೆಕೆಂಡಿಂದ ಹಿಡಿದು ಒಂದು 2 ನಿಮಿಷದವರೆಗೆ ಮೋಸ್ಟ್ಲಿ ಇರ್ಬೋದು. ಇದು ಚಿಕ್ಕ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ವೀಕ್ಷಣೆ ಮಾಡಿದ ನಂತರ ಈ ವಿಡಿಯೋದ ಕೆಳಗಡೆ ಸಬ್ಮಿಟ್ ಅಂತ ಬಟನ್ ಬರುತ್ತೆ. ಆ ಬಟನ್ ನಾವು ಕ್ಲಿಕ್ ಮಾಡಿ ಕಂಪನಿಗೆ ಸಬ್ಮಿಟ್ ಮಾಡಿಕೊಡ್ಬೇಕಾಗಿರೋದು ನಮ್ಮದು ವರ್ಕು. ಇದೇ ರೀತಿಯಲ್ಲಿ 5 ವಿಡಿಯೋನ ನಾವು ಪ್ಲೇ ಮಾಡಬೇಕಾಗಿರುವಂಥದ್ದು. ಈಗ ಈ ವಿಡಿಯೋ ಮುಗಿಯೋವರೆಗೂ ನಾವು ವೆಯ್ಟ್ ಮಾಡಬೇಕು. ಸ್ಕ್ರೀನನ್ನು ಡಿಸ್ಟರ್ಬ್ ಮಾಡುವ ಹಾಗಿಲ್ಲ. ಇದು ಸಬ್ಮಿಟ್ ಮಾಡಿದ ಮೇಲೂ ನಾವು ಚೆಕ್ ಮಾಡುವಂತಹ ಆಪ್ಷನ್ಸ್ ಇದೆ. ಅದು ಯಾವ ರೀತಿಯಲ್ಲಿ ಅಂತ ನಾನು ಹೇಳ್ಕೊಡ್ತೇನೆ. ವಿಡಿಯೋ ಕಂಪ್ಲೀಟ್ ಆಗುವವರೆಗೆ ವೆಯ್ಟ್ ಮಾಡಿ. ಓಕೆ, ಇವಾಗ ವಿಡಿಯೋ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಅದೊಡನೆ ಕೆಳಗಡೆ ಸಬ್ಮಿಟ್ ಅಂತ ಒಂದು ಬಟನ್ ಕಾಣಿಸ್ತಾ ಇದೆ ಅಲ್ವಾ, ಬ್ಲೂ ಕಲರಲ್ಲಿ ಸಬ್ಮಿಟ್ ಅಂತ ಇದೆ. ಆ ಬಟನ್ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದೊಡನೆ ಸಕ್ಸಸ್ಫುಲ್ ಅಂತೇಳಿ ಮೆಸೇಜ್ ಬರುತ್ತೆ. ಬಂದಿದೆ ನೋಡಿ, ವಿಡಿಯೋ ಕಂಪ್ಲೀಟಾಗಿ ಸಕ್ಸಸ್ ಆಗಿ ನೆಕ್ಸ್ಟ್ ರಿವರ್ಸ್ ಸ್ಕ್ರೀನಿಗೆ ಬಂದಿರುತ್ತೆ. ಸೊ ಇಲ್ಲಿ ತಿರ್ಗಾ ನಾವು ಸ್ಕ್ರೋಲ್ ಮಾಡಬೇಕು ಸ್ವಲ್ಪ ಮೇಲೆ. ನೋಡಿ, ಇವಾಗ ನೋಡಿ ಎಲ್ಲ ವೀಡಿಯೋನು ಹೈಡ್ ಆಯಿತು. ಇದು ಇವಾಗ 5 ವೀಡಿಯೋನ ನಾನು ಪ್ಲೇ ಮಾಡಿದ್ದೀನಿ. ಇವಾಗ ನಿಮಗೆ ತೋರಿಸ್ಕೊಟ್ಟಿರೋದು ವಿಡಿಯೋ 2. ಅದು ನಾನು ಪ್ಲೇ ಮಾಡಿರೋದ್ರಿಂದ ಡಾರ್ಕ್ ಬ್ಲೂ ಇರೋದು ಲೈಟ್ ಬ್ಲೂಗೆ ಬಂತು. ಇದಿಷ್ಟು ನಾವು ಮಾಡಬೇಕಾಗಿರೋ ಕೆಲಸ. ನೀವು 5 ವೀಡಿಯೋನ ಪ್ಲೇ ಮಾಡಬೇಕು. ನಾನು ಒಂದು ವೀಡಿಯೋ ಡಮ್ಮಗೆ ಮಾತ್ರ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿ, ನಾವು ಅಮೌಂಟ್ ಚೆಕ್ ಮಾಡಬೇಕು. ಆಗಲೇ ನಾನು ಹೇಳಿದ್ದೆ ಒಂದು ಕಡೆ ಬರೆದು ಇಟ್ಕೋಬೇಕು ಅಂತ. ಅದು ಯಾಕೆ ಅಂದರೆ ಕ್ರಾಸ್ ಚೆಕ್ ಮಾಡೋಕ್ಕೆ. ಇವಾಗ ನಾನು ವಿಡಿಯೋ 2 ಪ್ಲೇ ಮಾಡಿದ್ದೇನೆ, ಅದು ಅಮೌಂಟ್ ಆ್ಯಡ್ ಆಗಿದೆ ಅಂತ ನೋಡಬೇಕು. ಅದಕ್ಕೋಸ್ಕರ ನಾನು ಹೇಳಿದೆ ಅದು ಬರೆದು ಇಟ್ಕೋಬೇಕು ಅಂತ. ಇವಾಗ ಅಮೌಂಟ್ ಚೆಕ್ ಮಾಡೋಕ್ಕೋಸ್ಕರ ಮತ್ತೆ ನಾವು ಡ್ಯಾಶ್ಬೋರ್ಡ್ಗೆ ಹೋಗೋಣ. ಡ್ಯಾಶ್ಬೋರ್ಡ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಡ್ಯಾಶ್ಬೋರ್ಡ್ ಕ್ಲಿಕ್ ಮಾಡಿದ್ದೀನಿ. ಸ್ಕ್ರೋಲ್ ಮಾಡಿದ್ರೆ ನೋಡಿ, ಇವಾಗ 1971 ತೋರಿಸ್ತಾ ಇದೆ. ಆವಾಗ ಕಮ್ಮಿ ತೋರಿಸ್ತಾ ಇತ್ತಲ್ವ ಆವಾಗಲೇ, ಇವಾಗ ಅದರೊಂದಿಗೆ ಆ್ಯಡ್ ಆಗಿದೆ. ನಾನಿವಾಗ 2ನೇ ಆಪ್ಷನಲ್ಲಿದ್ದೀನಿ. ಅಂದರೆ ಇದರಲ್ಲಿ 2 ರೀತಿಯ ಪ್ಲ್ಯಾನಿಂಗ್ ನಾನು ಹೇಳಿದೆ, ಬೇಸಿಕ್ ಪ್ಲ್ಯಾನಿಂಗ್ ಆಮೇಲೆ ಪ್ರೀಮಿಯಂ ಪ್ಲ್ಯಾನಿಂಗ್ ಅಂತ. ನಾನು ಪ್ರೀಮಿಯಂ ಪ್ಲ್ಯಾನಿಂಗ್ನಲ್ಲಿ 2ನೇ ಸ್ಟೇಜಲ್ಲಿ ಇದ್ದೀನಿ. ಅದರಿಂದಾಗಿ ನನಗೆ ಒಂದು ವೀಡಿಯೋಗೆ 40 ರೂಪಾಯಿ ಬರುತ್ತೆ. ಆ 40 ರೂಪಾಯಿ ಇಲ್ಲಿ ಆ್ಯಡ್ ಆಗಿದೆ ತೋರಿಸ್ತಾ ಇದೆ. ಒಂದು ದಿನಕ್ಕೆ ನಮಗೆ ಬರುವಂಥದ್ದು ಬರೀ 40 ರೂಪಾಯಿ ಅಲ್ಲ, ನಾನು ಒಂದು ವೀಡಿಯೋ ಮಾತ್ರ ಪ್ಲೇ ಮಾಡಿರೋದ್ರಿಂದ ಆ ವೀಡಿಯೋದು ಮಾತ್ರ ಇಲ್ಲಿ ತೋರಿಸ್ತಾ ಇದೆ. ಉಳಿದ ವೀಡಿಯೋ ಆಲ್ರೆಡಿ ಪ್ಲೇ ಮಾಡಿ ಇಟ್ಟಿರೋದ್ರಿಂದ ಅದು ಮೊದಲೇ ಇಲ್ಲಿ ಆ್ಯಡ್ ಆಗಿರುತ್ತೆ. ಸೊ ಇದಿಷ್ಟು ವೀಡಿಯೋ ಪ್ಲೇ ಮಾಡುವಂತಹ ವಿಧಾನ. ಇದರ ನಂತರ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ನಾವು ಇದನ್ನು ಹೀಗೆ ಓಪನ್ ಮಾಡಿ ಬಿಡಬಾರ್ದು. ಮೇಲ್ಗಡೆ ಲಾಗ್ ಔಟ್ ಅಂತ ಬಟನ್ ತೋರಿಸ್ತಾ ಇದೆ. ಅಂದರೆ ಬ್ಲೂ ಕಲರ್ಲಿ SBO ಪೋರ್ಟಲ್ ಅಂತ ಇದೆಯಲ್ವಾ, ಅದರ ಕೆಳಗಡೆ ಲಾಗ್ ಔಟ್ ಅಂತ ತೋರಿಸ್ತಾ ಇದೆ. ಆ ಲಾಗ್ ಔಟ್ ಬಟನ್ ಕಂಪಲ್ಸರಿ ನಾವು ಕ್ಲಿಕ್ ಮಾಡಲೇಬೇಕು ಅನ್ನುವಂಥದ್ದು. ನಾನು ಅದರ ಮೇಲೆ ಕ್ಲಿಕ್ ಮಾಡಿ ವೆಬ್ಸೈಟ್ನಿಂದ ಹೊರಗಡೆ ಬರ್ತಿದ್ದೇನೆ. ಮುಂದಿನ ವಿಷಯ ಬಹಳ ಗಮನವಿಟ್ಟು ಕೇಳಬೇಕಾದದ್ದು. ರಿಜಿಸ್ಟ್ರೇಷನ್ ಪ್ರೋಸೆಸ್ಗೋಸ್ಕರ ಕನಿಷ್ಠ ಶುಲ್ಕವನ್ನು ಕಂಪನಿ ನಿಗದಿಪಡಿಸಿದೆ. ಈ ಶುಲ್ಕ ನಿಗದಿಪಡಿಸಿರುವುದು ಕಂಪನಿಯ ತಾಂತ್ರಿಕ ಅವಶ್ಯಕತೆಗಳಿಗಾಗಿ ಮಾತ್ರ ಅಂತ ಹೇಳಲು ಇಷ್ಟಪಡ್ತೇನೆ. ಕೇವಲ 1.5 ತಿಂಗಳಲ್ಲೇ ನೀವು ನೀಡಿದ ಶುಲ್ಕ ಕೆಲಸ ಮಾಡುವುದರೊಂದಿಗೆ ರಿಕವರ್ ಮಾಡಿಕೊಳ್ಳಬಹುದು. ಆದ್ದರಿಂದ ಯಾರೂ ಸಹ ಅಪ್ಸೆಟ್ ಆಗುವ ಅವಶ್ಯಕತೆ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗೋಸ್ಕರ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರುವ ನಂಬರ್ಗೆ ಸಂಪರ್ಕಿಸಿ ಹಾಗೂ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.